Hi friends, welcome to Kannada Tech. ನಾನು ಮಂಜುನಾಥ್. ಇವತ್ತಿನ ವಿಡಿಯೋದಲ್ಲಿ ನಾವು Truke Buds Vibe. ಸೊ ಈ ಒಂದು ಇಯರ್ಬಡ್ಸ್ ಅನ್ನ ಅನ್ಬಾಕ್ಸ್ ಮಾಡಿ ರಿವ್ಯೂ ಮಾಡ್ತಾ ಇದೀವಿ. ಈ ಒಂದು ಇಯರ್ಬಡ್ಸ್ ಏನಿದೆ ₹1500 ಒಳಗಡೆ ಒಂದು ಬೆಸ್ಟ್ ಇಯರ್ಬಡ್ಸ್ ಅಂತಾನೆ ಹೇಳ್ಬಹುದು. ಸೊ ನೀವೇನಾದ್ರೂ ತಗೊಳ್ಳೋದಿದ್ರೆ ಇದನ್ನು ಕೂಡ ನಾನು ರೆಕಮೆಂಡ್ ಮಾಡ್ತೀನಿ. ಸೊ ಹಾಗಾದ್ರೆ ಬಾಕ್ಸ್ ಅನ್ನ ಓಪನ್ ಮಾಡಿ ಪ್ರಾಡಕ್ಟ್ ಹೇಗಿದೆ ಅಂತ ನೋಡೋಣ. ಸೊ ಬಾಕ್ಸ್ ನೋಡಕ್ಕೆ ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಹೈಬ್ರಿಡ್ ಆಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಸಪೋರ್ಟ್ ಅನ್ನು ಕೊಟ್ಟಿದ್ದಾರೆ. 4 ಪ್ರಿಸೆಟ್ ಈಕ್ವಲೈಸರ್ ಇರುತ್ತೆ, ಆಂಬಿಯಂಟ್ ಟ್ರಾನ್ಸ್ಪರೆನ್ಸಿ ಮೋಡ್, ಡೆಡಿಕೇಟೆಡ್ ಗೇಮಿಂಗ್ ಮೋಡ್, ಲಾಂಗ್ ಟೈಮ್ ವಿತ್ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್, ಇನ್ಸ್ಟಂಟ್ ಪೇರಿಂಗ್, ಈಸಿ ಕಂಟ್ರೋಲ್ಸ್, 1 year ವಾರಂಟಿ, ENC ಸಿನಿಮ್ಯಾಟಿಕ್ ಮ್ಯೂಸಿಕ್ ಎಕ್ಸ್ಪೀರಿಯನ್ಸ್ ಇದೆಲ್ಲದೂ ಸಿಗುತ್ತೆ. ಬಾಕ್ಸ್ ನ ಒಳಗಡೆ ಒಂದು ವಾರಂಟಿ ಕಾರ್ಡ್, ಒಂದು ಯೂಸರ್ ಮ್ಯಾನುವಲ್, ಟೈಪ್ ಸಿ ನ ಚಾರ್ಜಿಂಗ್ ಕೇಬಲ್, ಎಕ್ಸ್ಟ್ರಾ ಬಡ್ಸ್, ಇಯರ್ಬಡ್ಸ್ ನೋಡಕ್ಕೆ ಈ ರೀತಿ ಕೊಟ್ಟಿದ್ದಾರೆ. ಮತ್ತೆ ಈ ಒಂದು ಚಾರ್ಜಿಂಗ್ ಕೇಸ್ ನೋಡಕ್ಕೆ ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಟ್ರಾನ್ಸ್ಪರೆನ್ಸಿ ಆಗಿ ಕಾಣ್ತಾ ಇದೆ. ಸೊ ನಾವಿಲ್ಲಿ ಈ ತರದ ಚಾರ್ಜಿಂಗ್ ಇಂಡಿಕೇಶನ್ ಅನ್ನ ನೋಡ್ಕೊಬಹುದು. ಮತ್ತೆ ಈ ಒಂದು ಇಯರ್ಬಡ್ಸ್ ನಲ್ಲಿ ಇನ್ಸ್ಟಂಟ್ ಪೇರಿಂಗ್ ಸಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ರೀತಿ ಬಾಕ್ಸ್ ಅನ್ನ ಓಪನ್ ಮಾಡಿದ್ದು ಆಟೋಮೆಟಿಕ್ ಆಗಿ ಬ್ಲೂಟೂತ್ ಕನೆಕ್ಟ್ ಆಗುತ್ತೆ. ಇನ್ನು ಈ ಒಂದು ಇಯರ್ಬಡ್ಸ್ ಅನ್ನ ಯೂಸ್ ಮಾಡಿ ನನ್ನೊಂದು ಎಕ್ಸ್ಪೀರಿಯನ್ಸ್ ಏನಂದ್ರೆ, ಫಸ್ಟ್ ಡಿಸೈನ್ ಇಂದ ಬರೋಣ. ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿದೆ, ಸ್ವಲ್ಪ ಯುನಿಕ್ ಆಗಿದೆ. ಇಲ್ಲಿ ಮೇಲೆ ಟ್ರಾನ್ಸ್ಪರೆಂಟ್ ಆದ ಒಂದು ಡಿಸೈನ್ ಅನ್ನ ನೋಡ್ಕೊಬಹುದು. ಬ್ಯಾಟರಿ ಇಂಡಿಕೇಟರ್ಸ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಕಂಫರ್ಟ್ ಅಂತ ನೋಡೋದಾದ್ರೆ ಕಿವಿಯಲ್ಲಿ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಮತ್ತೆ ಇದರಲ್ಲಿ ಹೈಬ್ರಿಡ್ ಆಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಸಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ತುಂಬಾನೇ ಒಳ್ಳೆ ವಿಷಯ ಅಂತಾನೆ ಹೇಳ್ತೀನಿ. 35 dB ವರೆಗೂ ನಾಯ್ಸ್ ಅನ್ನ ಕ್ಯಾನ್ಸಲ್ ಮಾಡುತ್ತೆ. ಮತ್ತೆ ಇದರಲ್ಲಿ 4 ಪ್ರಿಸೆಟ್ ಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ನೀವೇನಾದ್ರೂ ಮ್ಯೂಸಿಕ್ ಅಥವಾ ಮೂವಿ ನೋಡ್ತಿದ್ದೀರಾ ಅಂದ್ರೆ ನೀವು ಆ ಒಂದು ಪ್ರಿಸೆಟ್ ಗಳನ್ನ ಯೂಸ್ ಮಾಡ್ಕೊಬಹುದು. ಡೈನಾಮಿಕ್ ಆಡಿಯೋ, ಬಾಸ್ ಬೂಸ್ಟ್, ಮೂವಿ ಮೋಡ್ ಮತ್ತು ಬ್ಯಾಲೆನ್ಸ್ ಆಡಿಯೋ ಅಂತ 4 ಪ್ರಿಸೆಟ್ ಇದೆ. ಅದನ್ನ ನೀವು ಇಲ್ಲಿ ಒತ್ತಿಡ್ಕೊಂಡು ಎನೇಬಲ್ ಕೂಡ ಮಾಡ್ಕೊಬಹುದು. ಇದರಲ್ಲಿ 13mm ನ ಟೈಟಾನಿಯಂ ಡ್ರೈವರ್ ಅನ್ನ ಯೂಸ್ ಮಾಡಿದ್ದಾರೆ. ಸೌಂಡ್ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ, ಬೇಸ್ ಎಫೆಕ್ಟ್ ಕೂಡ ಚೆನ್ನಾಗಿದೆ. ಸೊ ಇದರಲ್ಲಿ ನಾವು ಸಿನಿಮ್ಯಾಟಿಕ್ ಸೌಂಡ್ ಎಕ್ಸ್ಪೀರಿಯನ್ಸ್ ಅನ್ನ ಪಡ್ಕೊಬಹುದು. ಈ ಇಯರ್ಬಡ್ಸ್ ನಲ್ಲಿ ಕ್ವಾಡ್ ENC ಮೈಕ್ ಅನ್ನ ಕೊಟ್ಟಿದ್ದಾರೆ. ಸೊ ಏನಂದ್ರೆ ಎನ್ವೈರ್ಮೆಂಟ್ ನಾಯ್ಸ್ ಕ್ಯಾನ್ಸಲೇಷನ್ ಅಂತ. ನೀವೇನಾದ್ರೂ ಕಾಲ್ಸ್ ಎಲ್ಲ ಮಾಡ್ತೀರಂದ್ರೆ ಹೊರಗಡೆ ತುಂಬಾ ನಾಯ್ಸ್ ಇದೆ ಅಂದ್ರೆ ಅದನ್ನೆಲ್ಲ ಕಟ್ ಆಫ್ ಮಾಡಿ ನಿಮ್ಮ ವಾಯ್ಸ್ ಮಾತ್ರ ಕ್ಲಿಯರ್ ಆಗಿ ಇನ್ನೊಬ್ಬರಿಗೆ ಕೇಳಿಸೋ ತರ ಮಾಡಿಸುತ್ತೆ. ಮತ್ತೆ ಇದರಲ್ಲಿ ಇನ್ಸ್ಟಂಟ್ ಪೇರಿಂಗ್ ಸಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಬಾಕ್ಸ್ ಅನ್ನ ಈ ರೀತಿ ಓಪನ್ ಮಾಡಿದ್ದು ನಮ್ಮ ಸ್ಮಾರ್ಟ್ ಫೋನ್ ಗೆ ಬ್ಲೂಟೂತ್ ಕನೆಕ್ಟ್ ಆಗುತ್ತೆ. ಬ್ಲೂಟೂತ್ ನ 5.3 ಅನ್ನ ಕೊಟ್ಟಿದ್ದಾರೆ. ತುಂಬಾನೇ ಫಾಸ್ಟೆಸ್ಟ್ ಕನೆಕ್ಟಿವಿಟಿಯನ್ನ ನಾವು ನೋಡ್ಕೊಬಹುದು. ಸೊ ಇದರ ಪ್ಲೇ ಟೈಮ್ ಅಂತ ನೋಡೋದಾದ್ರೆ ಈ ಒಂದು ಬಡ್ಸ್ ಚಾರ್ಜ್ ಆದ್ರೆ ನಿಮಗೆ 10 ಗಂಟೆಗಳ ಕಾಲ ಇದರಲ್ಲಿ ಚಾರ್ಜ್ ನಿಲ್ಲುತ್ತೆ. ಕೇಸ್ ಅಲ್ಲಿ ನೋಡೋದಾದ್ರೆ ನಿಮಗೆ 38 ಗಂಟೆಗಳ ಕಾಲ ಒಂದು ಚಾರ್ಜ್ ನಿಲ್ಲುತ್ತೆ. ಸೊ ಟೋಟಲ್ ಆಗಿ ನಿಮಗೆ 48 ಗಂಟೆ. ಸೊ ನೀವೇನಾದ್ರೂ ಹೊರಗೆ ಹೊರಟಿದ್ರೆ ಅಂದ್ರೆ ಒಂದ್ 2-3 ದಿನ ಚಾರ್ಜ್ ಹಾಕದೇ ಬೇಡ, ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ಕೊಬಹುದು. ಓಕೆ, ಹಾಗಾದ್ರೆ ಈ ಇಯರ್ಬಡ್ಸ್ ನ ಪ್ರೈಸ್ ಎಷ್ಟು ಅಂತ ನೋಡೋದಾದ್ರೆ ₹1499 ಲಾಂಚ್ ಮಾಡಿದ್ದಾರೆ. ಪ್ರಾಡಕ್ಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿಂದ ಚೆಕ್ಔಟ್ ಮಾಡ್ಕೊಬಹುದು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನೀವಿನ್ನ ಕನ್ನಡ ಟೆಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟನ್ನ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಅಂಡ್ ಜೈ ಹಿಂದ್.